ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತು ವೆಡ್ನಸ್ಡೇ. ಸೊ ಚಂದು ಫ್ರೆಂಡ್ಸ್ ಲಂಚಿಗೆ ಬರ್ತಿದ್ದಾರೆ. ಚಂದು ಫ್ರೆಂಡ್ ಫ್ಯಾಮಿಲಿ ಅಂದರೆ ಅವ್ರು ಲಂಡನಲ್ಲಿ ಇರೋದು, ಸೊ ಇಂಡಿಯಾಗೆ ಬಂದಿದ್ರು. ಅದಕ್ಕೆ ನಾವು ಅವ್ರ ಮನೆಗೆ ಹೋಗಿದ್ವಿ ಲಂಡನಲ್ಲಿ ಹೋಗಿದ್ದಾಗ. ಸೊ ಇವತ್ತು ಓಕೆ, ಅಲ್ಲೇನೋ ನನಗೆ ಬೇರೆ ಥರ ಕಾಣಿಸ್ಬಿಡ್ತು ಡೂರ್, ಅದಕ್ಕೆ ನೋಡ್ತಾ ಇದ್ದೆ. ಸೊ ಅದಕ್ಕೆ ಇವತ್ತು ಬರ್ತೀನಿ ಅಂತ ಹೇಳಿದರು. ಅವರು ವೆಜ್ ತಿನ್ನೋದು, ನಾನ್ ವೆಜ್ ತಿನ್ನಲ್ಲ. ಅದಕ್ಕೆ ಬಿಸಿಬೇಳೆಭಾತ್ ಮತ್ತು ಅದ್ರ ಜೊತೆ ಏನಾದರೂ ಪಾಯಸ ಥರ ಅಂದರೆ ಹಾಲು ಖೀರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ಬಿಟ್ರೆ ಮಾಮೂಲಿ ಅದಕ್ಕೆ ರಾಯ್ತ ಅದೆಲ್ಲ ಮಾಡಬೇಕು ಇವಾಗ. ಸೊ ಜಿಯಾನಕ್ಕೆ ಸ್ನಾನ ಮಾಡಬೇಕು, 12 o'clock ಬರ್ತಾರೆ. ನಾನು ಅಷ್ಟರಲ್ಲಿ ಕುಕ್ಕಿಂಗ್ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಕೂಡ ಸ್ನಾನಕ್ಕೆ ಹೋಗಬೇಕು. ಸೊ ಇವಾಗ ಒಂದು ಅಡ್ವಾಂಟೇಜ್ ಏನಂದರೆ, ನಮಗೇನಾದ್ರು ಹೊರಗಡೆ ಹೋಗಿ ಸಾಮಾನು ತರೋಕ್ಕಾಗಿಲ್ಲ ಅಂದರೆ ಎಷ್ಟೊಂದು ಬಂದುಬಿಟ್ಟಿದೆ ಇವಾಗ, 10-15 ನಿಮಿಷದಲ್ಲೆಲ್ಲ ತಂದುಕೊಡ್ತಾರೆ ಮನೆಗೆ. ನಾವು ಶುಗರ್ ಜಾಸ್ತಿ ಯೂಸ್ ಮಾಡಲ್ಲ. ಜಿಯಾನಿಗೆ ಹಾಲು ಒಂದೊಂಚೂರು ಹಾಕೋದಕ್ಕೆ ಇಟ್ಟಿರ್ತೀನಿ, ಬಟ್ ಇವಾಗ ಹಾಲ್ಕಿದ್ರೆ ಜಾಸ್ತಿ ಬೇಕಲ್ಲ. ಫ್ರೆಂಡ್ಸ್, ಸೊ ಬೇಳೆ ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ದೀನಿ. ಬಿಸಿಬೇಳೆಭಾತ್ಗೆ ಇದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಸಪ್ರೇಟು. ಅದಕ್ಕೆ ಹಾಕ್ಕೊಂಡು ಆಮೇಲೆ ಬಿಸಿಬೇಳೆಭಾತ್ ಪುಡಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ರೆಡಿ ಮಾಡಲಾಯಿತು. ಸೊ ಹಾಕಿರು ಕೂಡ ಮಾಡ್ತಾ ಇದ್ದೀನಿ, ಇನ್ನೇನು ಆಗುತ್ತೆ. ರಾಯ್ತ ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ. ಬಿಸಿಬೇಳೆಭಾತು ಮತ್ತು ಪಾಯಸ ಎರಡು ಕೂಡ ರೆಡಿ ಆಯಿತು, ಒಂದು ಖೀರು. ಸೊ ಫ್ರೆಂಡ್ಸ್, ನಾನು ಸ್ನಾನ ಮಾಡಿಲ್ಲ, ರೆಡಿಯಾಗಾಯಿತು. ಚಂದು ಸ್ನಾನಕ್ಕೆ ಹೋಗಿದ್ದಾರೆ, ಇನ್ನೇನು ಬರ್ತಾರೆ ಅವ್ರಿಗೆ. 12:30 ಅಷ್ಟ್ರಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಜಿಯಾನ್ಗೂ ರೆಡಿ ಮಾಡಿದ್ದೀನಿ, ಜಿಯಾನ್ ಟಿ ವಿ ನೋಡ್ತಾ ಕೂತಿದ್ದಾನೆ. ಕೂದಲು ಜಾಸ್ತಿ ಇತ್ತು ಅವ್ರು ಇವನ ನಂತರ. Bye. Bye. Bye.
ಸಹನಸ್. ಓಕೆ ಜಿಯಾನ್ ಸಹನಸ್. ಇಲ್ಲಿ ಜಿಯಾನ್ ಇಟ್ಸ್ ಓಕೆ ಇಲ್ಲಿ ಸಹನಸ್. ಬೇಬಿ ಇಸ್ ಆಸ್ಕಿಂಗ್ ಯು ಕ್ಯಾನ್ ಶೇರ್ ವಿತ್ ಹಿಮ್. ಗಿವ್ ಇಟ್ ಬ್ಯಾಕ್ ಫಾರ್ ಟು. ಹಾಯ್ ಜಿಯಾನ್ ಕೋಲಿ ಯಾರ್ ರೆಕಾರ್ಡ್ ಮಾಡ್ಕೊಂಡು ಅವನು ಅದನ್ನ ಕೊಡೋದಂತೆ. ಫ್ರೆಂಡ್ಸ್, ಗೆಸ್ಟ್ ಎಲ್ಲ ಬಂದು ಹೋದ್ಮೇಲೆ ಜಿಯಾನು ಮಲಗ್ಬಿಟ್ಟ. ಸೊ ನಾವು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡ್ತೀವಿ, ಇದ್ರೆ ಮಾಡ್ತಿರ್ಲಿಲ್ಲ, ರೆಸ್ಟ್ ಮಾಡ್ತಿದ್ವಿ. ಆಲ್ರೆಡಿ ಇದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಕೂತ್ಬಿಟ್ಟಿದ್ದ ನಾವು. ನಿಂಗೆ ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಕಲರ್ ಎಲ್ಲ ಮಾಡಿಸ್ಬೇಕು ಅವನಿಗೆ. ಜಿಯಾನ್ ಗಿಫ್ಟ್ ಇದು ಹಾಗೆ ಚಾಕ್ಲೇಟ್, ಒಂದು ಚಾಕ್ಲೇಟ್ ಅವನಿಗೆ. ಸೊ ಚಾಕ್ಲೇಟ್ ಅವನೇ ತಿನ್ನೋದು, ನಾವಿಬ್ರೇನು ಅಷ್ಟೊಂದು ಚಾಕ್ಲೇಟ್ ತಿನ್ನಲ್ಲ. ಬಟ್ ಚೆಂದು ಸ್ವಲ್ಪ ನಿಂತಿದ್ದಾರೆ, ನಿಂತಿದ್ದೀರ ಟೇಸ್ಟ್. ನಾವಿರೋ ಟೇಸ್ಟ್ ನೋಡಿಲ್ಲ ಅವನು ತಿನ್ನ. ಅವನು ಚಾಕ್ಲೇಟ್ ನಾವು ಜಾಸ್ತಿ ಕೊಡಲ್ಲ ಅವನಿಗೆ, ಅಲ್ಲ ಹಾಳಾಗ್ಬಿಡುತ್ತೆ ಅಂತ. ಬಟ್ ಇವತ್ತು ಒಂದು ಸೋಸ್ ತಿಂದಿದ್ದಾನೆ. ಇವಾಗ ಹೋಗಿ ನಾನು ಟೀ ಮಾಡ್ತೀನಿ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಸೊ ನಾನು ವ್ಲಾಗ್ ಮಾಡ್ತಾ ಇದ್ದೆ, ನಾನು ಫುಲ್ ನೈಟೆಲ್ಲ ಮಾಡಲಿಲ್ಲ. ಸೊ ಮತ್ತೆ ಬೆಳಗ್ಗೆ ಆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಜಿಯಾನು ಮತ್ತು ಪಪ್ಪ ಏನು ಮಾಡ್ತಿದ್ದಾರೆ ನೋಡಿ. ಏನು ಮಾಡ್ತಿದ್ದೀರಾ? ಬೂಂದಿ ಬೂಂದಿ ತಿಂತಾರೆ. ಬೂಂದಿ ಅಂದರೆ ಸ್ವೀಟ್ ಅಲ್ಲ, ಖಾರ ಖಾರ ಬೂಂದಿ. ರೌಂಡ್ ರೌಂಡ್ ಸಿಗುತ್ತಲ್ಲ, ಒಂದೊಂದೇ ಒಂದೊಂದೇ ಎತ್ಕೊಂಡು ತಿಂತಾರೆ. ಆಟ ಅವನಿಗೆ ಅದು ಆಟದ ಆಟ ಆಡೋದ್ರಲ್ಲಿ, ತಿನ್ನೋದಕ್ಕಿಂತ ಆಟ ಜಾಸ್ತಿ. ಇವಾಗ ಲಂಚ್ ಪ್ರಿಪೇರ್ ಮಾಡಬೇಕು. ಲಂಚ್ಗೆ ಅಲ್ಲಿ ನಾನು ಪೂರಿ ಮಾಡ್ಲಾ ಚಂದ, ಚಪಾತಿ ಮಾಡ್ಲಾ? ಚಪಾತಿ. ಸೊ ಚಪಾತಿ ಮಾಡ್ತೀನಿ. ಆದರೆ ಸೊ ಗೋಧಿ ಇಟ್ಟಿದ್ದೆ, ಬಟ್ ಏನು ಮಾಡೋದು ಅಂತ ಚಂದು ಕೇಳ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ಚಿಕನ್ ಕರಿ ಇದೆ, ಅದೇ ಆಗುತ್ತೆ. ಸೊ ನಾನು ಆಗುತ್ತೆ ಅಂದರೆ ಜಿಯಾನು ಕೂಡ ಅದನ್ನ ರಿಪೀಟ್ ಮಾಡ್ತಿದ್ದೇನೆ, ಆಗುತ್ತೆ ಅದೇ ಅಂತ. ಪುನಃ ಅದೇ ಆಗುತ್ತೆ. ನೆನೆ ಅಂತೂ ಸಖತ್ ಮಜಾ ಮಾಡ್ದ ಜಿಯಾನು, ಮಕ್ಳುಗಳು ಬೆಲ್ಲ ಬಂದಿದ್ರಲ್ಲ, ಚೆನ್ನಾಗಿ ಆಟ ಆಡ್ದ. ಸೊ ನಾವು ಲಂಡನ್ಗೆ ಹೋಗಿದ್ದಾಗ ಅವ್ರ ಮನೆಗೆ ಹೋಗಿದ್ವಿ, ಅವರು ನಮಗೆ ಅಡುಗೆ ಎಲ್ಲ ಮಾಡಿದ್ರು. ಸೊ ಅದಕ್ಕೆ ನಾನು ಜಾಸ್ತಿ ಮಾಡೋಣ ಅಂದ್ಕೊಂಡೆ. ಅವ್ರಿಗೇನೋ ಹಲ್ದು ಏನೋ ಇದು ಮಾಡಿಸ್ಕೊಂಡಿದ್ರು, ಅದಕ್ಕೆ ಜಾಸ್ತಿ ತಿನ್ನಬಾರ್ದು ಅಂತಿತ್ತು. ಅದಕ್ಕೆ ಬಿಸಿಬೇಳೆಭಾತ್ ಮಾಡಿದೆ, ಬಿಸಿಬೇಳೆಭಾತ್ ಆರಾಮಾಗಿ ತಿನ್ಬೋದು ಅಂತ. ಚಪಾತಿ ಪೂರಿ ಆ ಥರದೆಲ್ಲ ಏನೂ ತಿನ್ನೋಕ್ಕಾಗಲ್ಲ ಅಂದರು, ಅದಕ್ಕೆ ಬೇರೆ ಏನೂ ಮಾಡಲಿಲ್ಲ ಗಟ್ಟಿಯಾಗಿರೋದೆಲ್ಲ. ಸೊ ಅದಕ್ಕೆ ಸ್ವಲ್ಪ ಬಿಸಿಬೇಳೆಭಾತ್ ಆದರೆ ಆರಾಮಾಗಿ ತಿನ್ಬೋದು ಅಂತ ಅದು ಮಾಡಿದ್ದು, ಹಾಲು ಕೇಸ್ ಮಾಡಿದ್ದು. ಇಲ್ಲಾಂದರೆ ಬೇರೆ ಏನಾದರೂ ಮಾಡ್ಬೋದಿತ್ತು. ಸೊ ನಾನು ನಾನ್ ವೆಜಲ್ಲಿ ಏನಾದರೂ ಮಾಡು ಅಂದರೆ ಚೆನ್ನಾಗಿ ಕಬಾಬು ಬಿರಿಯಾನಿ ಕರಿ ಎಲ್ಲ ಮಾಡಿಟ್ಬಿಡ್ತೀನಿ. ವೆಜ್ಜಲ್ಲಿ ಏನಾದರೂ ಮಾಡು ಅಂದರೆ ಸ್ವಲ್ಪ ಕಷ್ಟ ನನಗೆ. ಸೊ ಯೋಚನೆ ಮಾಡ್ತೀನಿ ಏನು ಮಾಡಲಿ ಮಾಡಲಿ ಅಂತ. ಮಾಡೋಕ್ಕೆ ಬರುತ್ತೆ ಎಲ್ಲ, ಬಟ್ ಆದರೂ ಸ್ವಲ್ಪ ಯೋಚನೆ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ನನ್ನ ಮಗುನ. ಯಾರಿದು ಏನದು? ಲಂಚ್ ರೆಡಿ, ಚಪಾತಿ ಮತ್ತು ಚಿಕನ್ ಕರಿ. ಸೊ
ಸೊ ವೆಜಿಟೇಬಲ್ಸ್ ಏನಾದರೂ ತಿಂತಿದೆ ಇವತ್ತು, ಬಟ್ ಏನಕ್ಕೂ ಮೂಡಿಲ್ಲ, ಚಪಾತಿ ಕರಿ ಸಾಕು ಅನಿಸ್ತಿದೆ. ಸೊ ಚಂದು ಇನ್ನೂ ಕಾಲಲ್ಲಿದ್ದಾರೆ, ಅವ್ರಿಗೆ ಬಂದಮೇಲೆ ಬಿಸಿ ಬಿಸಿ ಮಾಡಿಕೊಡ್ತೀನಿ ಚಪಾತಿ ಎಲ್ಲ. ಸೊ ಅವ್ರಿಗಂತೂ ವೆಜಿಟೇಬಲ್ಸ್ ಪಕ್ಕದಲ್ಲಿ ಇರಲೇಬೇಕು. ಸೊ ಅವ್ರಿಗೆ ಏನು ಕೇಳ್ತಾರೆ ಮನೇಲೆಲ್ಲ ತರಿಸಿಟ್ಟಿರ್ತೀನಿ. ಸೊ ಏನು ಕೇಳ್ತಾರೆ ಅದು ಮಾಡಿಕೊಡ್ತೀನಿ. Thank you.